ಹೊಸದಾಗಿ ಮದುವೆಯಾದ ಮೃಣಾ ಎಂಬ ಹೆಣ್ಣು ಮಗಳ ಮದುವೆಯ ಜೀವನ. ಹೆಸರಿನಂತೆ ಮೃದುವಾಗಿದ್ದ ಮೃಣಾಳ ತನ್ನ ಮದುವೆಯ ಮೊದಲ ದಿನ ಗಂಡನ ಮನೆಗೆ ಕಾಲಿಟ್ಟಳು. ಹೂವಿನ ಚುಕ್ಕೆಗಳಂತೆ ಹೊಸ ಜೀವನದ ಕನಸುಗಳು ಅವಳ ಕಣ್ಣುಗಳಲ್ಲಿ ತುಂಬಿಕೊಂಡಿದ್ದವು. ಆದರೆ ಮನೆಯ ಒಳಗೆ ಸಾಗುತ್ತಿದ್ದಂತೆ ಅವಳಿಗೆ ಒಂದು ಅಜ್ಞಾತ ವಾತಾವರಣ ಚಳಿಯನ್ನು ಅನುಭವಿಸಿತು. ಅತ್ತೆ ಕಮಲಮ್ಮ ಅವಳನ್ನು ನೋಡಿ ನಕ್ಕರೂ ಆ ನಗುವಿನಲ್ಲಿ ಆತ್ಮೀಯತೆಗಿಂತ ದೂರವಾದ ಮಿತಿ ಹೆಚ್ಚು ಗೊಂಚಲುಗೊಂಡಿತ್ತು. ಮೊದಲ ಕೆಲವು ದಿನಗಳಲ್ಲಿ ಸಣ್ಣ ಪುಟ್ಟ ವಿಷಯಗಳೇ ದೊಡ್ಡದಾಗಿ ತೋರಲು ಶುರುವಾಯಿತು. ಇಷ್ಟು ಉಪ್ಪು ಹಾಕೋದು ಯಾರಿಗೆ ಕಲಿಸಿತ್ತು? ಇಲ್ಲಿ ಹೀಗೆ ಮಾಡಬಾರದು, ನಮ್ಮ ಮನೆ ರೀತಿ ನಿಯಮಗಳು ಬೇರೆ ಎಂದು ಮೃಣಾಳ ಅತ್ತೆ ಬೆದರಿಸುತ್ತಾ ಇದ್ದರು. ಮೃಣಾಳ ಮನಸ್ಸಿಗೆ ಕೆಂದಕುತ್ತಾ ಹೋದವು. ಗಂಡ ಪ್ರಣವನು ಮಧ್ಯೆ ಸಿಲುಕಿಕೊಂಡಂತೆ ಮೌನವಾಗುತ್ತಿದ್ದ. ಒಂದು ಸಂಜೆ ಮೃಣಾಳು ಏಕಾಂಗಿಯಾಗಿ ಅಡುಗೆ ಮನೆಯಲ್ಲಿ ಸುಮ್ಮನೆ ಕುಳಿತಿದ್ದಳು. ಆಕೆಯ ಕಣ್ಣಲ್ಲಿ ನೀರು ತುಂಬಿ ನಿಂತಿತ್ತು. ಆ ಸಮಯದಲ್ಲಿ ಕ್ವೈಟ್ ಆಗಿ ಒಳಗ ಬಂದ ಕಮಲಮ್ಮ ಆಕೆಯನ್ನು ಗಮನಿಸಿ, ಮೃಣಾ, ಏನು ಮಾಡುತ್ತಿದ್ದೀಯಾ? ನೀನು ಒಂದು ಹೆಣ್ಣಾಗಿ ಇಲ್ಲಿ ಬಂದಿದ್ದೀಯಾ? ಹೆಣ್ಣು, ನೀನೇನು ಇಷ್ಟು ಬೇಸರ ಮಾಡಿಕೊಂಡಿದ್ದೀಯಾ ಎಂದು ಕೇಳಿದಾಗ ಮೃಣಾಳ ಮಾತು ಬರುತ್ತಿರಲಿಲ್ಲ. ಕೊನೆಗೆ ಅವಳು ನಿಧಾನವಾಗಿ ಹೇಳಿದಳು, ನಾನು ತಪ್ಪೇನಾದರೂ ಮಾಡಿದ್ದೀನಾ ಅತ್ತೆ? ನಾನು ಪ್ರಯತ್ನಿಸುತ್ತಿದ್ದೇನೆ, ಆದರೆ ಏನೋ ನಿಮ್ಮ ಮನಸ್ಸಿಗೆ ನಾನು ಸರಿಯಾಗಿ ಹೊಂದಿಕೆಯಾಗ್ತಿಲ್ಲ ಅನಿಸುತ್ತದೆ. ಕಮಲಮ್ಮ ಕ್ಷಣಕಾಲ ಮೌನವಾಗಿದ್ದರು. ನಂತರ ಮೃಣಾಳ ಬಳಿ ಕುಳಿತು ನಿಧಾನವಾಗಿ ಮಾತನಾಡಿದರು. ಮಗುವೆ, ನಾನೂ ಒಂದೊಮ್ಮೆ ಈ ಮನೆಯವಳಾಗಿ ಬಂದಾಗ ಎಷ್ಟೋ ತೊಂದರೆ ಅನುಭವಿಸಿದ್ದೆ. ನನ್ನ ಅತ್ತೆಯ ಮುಂದೆ ನಾನೂ ಕೂಡ ನಡುಗುತ್ತಿದ್ದೆ. ನಿನ್ನ ಮೇಲೆ ಕೋಪ ಅಲ್ಲ, ನನ್ನ ಆತಂಕ. ನನ್ನ ಮಗನ ಜೀವನದಲ್ಲಿ ಒಬ್ಬ ಹೊಸವಳು ಬಂದಾಗ ನನ್ನ ಸ್ಥಾನ ಕಡಿಮೆಯಾಗಿ ಬಿಟ್ಟಿತೆ ಅನ್ನೋ ಭಯ. ಅದೇ ನನ್ನ ವರ್ತನೆಯಲ್ಲಿ ತೋರುತ್ತಿದೆ. ಮೃಣಾಳ ಕಣ್ಣೀರಿನ ನಡುವೆ ಚಿಲಿಪಿ ನಗು ಮೂಡಿತು. ಅತ್ತೆ ಸೊಸೆ ಇಬ್ಬರೂ ಆ ಕ್ಷಣದಲ್ಲಿ ಮೊದಲ ಬಾರಿಗೆ ಹೃದಯಪೂರ್ವಕವಾಗಿ ಮಾತನಾಡಿದ್ದರು. ಅಂದಿನ ನಂತರ ಮನೆಯ ವಾತಾವರಣವೇ ಬದಲಾಗಿದೆ. ಮೃಣಾಳು ಅಡುಗೆ ಮಾಡುವಾಗ ಕಮಲಮ್ಮ ಜೊತೆ ನಗುತ್ತಾ ಮಾತನಾಡುವುದೇ ಸಾಮಾನ್ಯವಾಯಿತು. ಅಂದಿನಿಂದ ಅವರಿಬ್ಬರು ಅನ್ಯೋನ್ಯವಾಗಿದ್ದರು. ಕಮಲಮ್ಮ ಮೃಣಾಳಿಗೆ ತಮ್ಮ ನೆಚ್ಚಿನ ರೆಸಿಪಿಗಳನ್ನು ಕಲಿಸುತ್ತಿದ್ದರು. ಮೃಣಾಳ ಹೊಸ ಸ್ಟೈಲ್ನಲ್ಲಿ ಮನೆ ಅಲಂಕರಿಸಿದಾಗ ಕಮಲಮ್ಮ ಕಣ್ತುಂಬಿಕೊಂಡು ನೋಡುವರು. ನಮ್ಮ ಮನೆಗೆ ನಿಜವಾಗಿಯೂ ಚೆಲುವು ಹೆಚ್ಚಿದೆ ಎಂದು. ಹೊಂದಾಣಿಕೆ ಎಂಬುದು ನಂಟನ್ನು ಕೂಡಿಸುವ ಸೇತುವೆ. ಆ ಸೇತುವೆ ದಿನವೇ ನಿರ್ಮಾಣವಾಗುವುದಿಲ್ಲ, ಆದರೆ ಹೃದಯದಿಂದ ಆ ಸೇತುವೆ ಪ್ರಯತ್ನಿಸಿದಾಗ ಎರಡು ತಲೆಮಾರುಗಳ ನಡುವೆ ಹುಟ್ಟಿದ ಅಂತರವೇ ಸಿಹಿಯಾದ ಸಂಬಂಧವಾಗಿ ಅರಳುತ್ತದೆ ಎಂದು ಇದರ ತಾತ್ಪರ್ಯವಾಗಿದೆ. ನಿಮಗೆ ಇಷ್ಟವಾದರೆ ಧನ್ಯವಾದಗಳು. ಹೊಂದಿಕೊಂಡು ಹೋದರೆ ಸ್ವರ್ಗ ಸುಖ. ಧನ್ಯವಾದಗಳು.